ವಸವೋ ಬದಲಾಗಿದೆ ಕೃಷ್ಣ ವೀರಾದಿ ವೀರರು ಈ ನನ್ನ ಅನುಜರು ಅಗ್ರಜ ಸೋದರ ವೀರಾದಿ ವೀರರು ಈ ನನ್ನ ಅನುಜರು ಈ ರೀತಿ ಬಂದೊದಗಿದೆ ಪರಮಾತ್ಮ ನೀನೆ ಜೀವಾತ್ಮ ನೀನೆ ಪರಮಾತ್ಮ ನೀನೆ ಜೀವಾತ್ಮ ನೀನೆ ನಿನಗೆ ದಯ ಬಾರದೆ ದೇವಾ ನಿನಗಿನ್ನು ದಯ ಬಾರದೆ ಏನಿದು ನ್ಯಾಯವೋ ಏನನ್ಯಾಯವೋ ಇದು ಹೊಸವು ಬದಲಾಗಿದೆ ಕೃಷ್ಣ ಕೃಷ್ಣ ಈ 10 ದಿನಗಳ ಘೋರ ವಿದ್ಯದಿ ಭೀಷ್ಮರು ಹತರಾದರೆ ಹಿರಿಯತ್ತು ದಿನಗಳ ಘೋರ ವಿದ್ಯದಿ ಭೀಷ್ಮರು ಹತರಾದರೆ ಪರಮಾತ್ಮ ನೀನೆ ಜೀವಾತ್ಮ ನೀನೆ ಪರಮಾತ್ಮ ನೀನೆ ಜೀವಾತ್ಮ ನೀನೆ ನಿನಗಿನ್ನು ದಯ ಬಾರದೆ ದೇವಾ ನಿನಗಿನ್ನು ದಯ ಬಾರದೆ ಏನಿದು ನ್ಯಾಯವೋ ಏನನ್ಯಾಯವೋ ಇದು ಹೊಸವು ಬದಲಾಗಿದೆ ಕೃಷ್ಣ ಕೃಷ್ಣ ಭೀಮಸೇನ 10 ದಿನಗಳ ಇದ್ದ ಘೋರ ತರವಾಯ ಭೀಷ್ಮರು ಹತರಾದರು ನಮ್ಮ ವಿಜಯ ಸೂರ್ಯನು ಉದಯ ಆದಂತೆ ಭಾವಿಸಿದನು ಆದರೆ ನನ್ನ ಆಸೆಗಳೆಲ್ಲವೂ ಭಂಗವಾಗಿತ್ತು ಸೋದರ ಭಂಗವಾಗಿತ್ತು ಅಗ್ರಜ ಚಕ್ರವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು ನಿನ್ನೆ ದಿನ ನಾನೇ ನಿರಾಶನಾಗಿ ಹಿಂತಿರುಗಿದೆ ನನಗಿದ್ದ ಹೀಗಿರುವಾಗ ಸೋದರ ಹೀಗಿದರ ಸೋದರ ಕೃಷ್ಣ ಅರ್ಜುನರು ಇಲ್ಲಿದ್ದರೆ ಚೆನ್ನಾಗಿರ್ತಿತ್ತು ಅಗ್ರಜ ಕೃಷ್ಣನು ಇಲ್ಲ ಅರ್ಜುನನು ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನೇ ಅರಿತಿದ್ದನು ಅಗ್ರಜ ಅವರು ಹಿಂದಿರುಗುವ ಸಂಭವವಿಲ್ಲ ಜಾಗ್ರತೆಯಾಗಿ ನಾವು ಒಂದು ಉಪಾಯವನ್ನು ಮಾಡಲೇಬೇಕು ಇಲ್ಲವಾದರೆ ನಮ್ಮ ಅಪಜಯವು ಖಂಡಿತ ಇದೆಂತ ಮಾತು ದೊಡ್ಡಪ್ಪ ಇದೆಂತ ಮಾತು ತಂದೆ ಹೇತಕ್ಕೆ ಇತರ ಚಿಂತಿಪೆ ತಂದೆ ಹೇತಕ್ಕೆ ತಂದೆ ಹೇತಕ್ಕೆ
ಘಾತುಕರಾದ ಮುನಿ ಕೌರವರನು ಘನಘಾತುಕರಾದ ಮುನಿ ಕೌರವರನು ಎಂದು ನಾನ್ ಜಯಿಸುವೆ ಎಂದು ನಾನ್ ಜಯಿಸುವೆ ನಿಮ್ಮ ಚಿಂತೆಯ ಬಿಡಿ ತಂದೆ ಏತಕ್ಕೆ ಇತರ ಚಿಂತಿಪೆ ತಂದೆ ಏತಕ್ಕೆ ಕೊಡು ಎನಗೆ ಆಜ್ಞೆ ಬರದೋಳು ಬೇಗ ಕೊಡು ಎನಗೆ ಆಜ್ಞೆ ಬರದೋಳು ಬೇಗ ಸಂಹರಿಸುವೆ ಗುರುಕುಲವನ್ನೆಲ್ಲ ಸಂಹರಿಸುವೆ ಗುರುಕುಲವನ್ನೆಲ್ಲ ತಂದೆ ಏತಕ್ಕೆ ಇತರ ಚಿಂತಿಪೆ ತಂದೆ ಏತಕ್ಕೆ ತಂದೆ ಏತಕ್ಕೆ ತಂದೆ ಏತಕ್ಕೆ ಇದೆಂತ ಮಾತು ದೊಡ್ಡಪ್ಪ ಇದೆಂತ ಮಾತು ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಈ ಪಾಂಡವರಿಗೆ ಅಪಜಯವೇ ಈಗ ನಮಗೆ ಒದಗಿರುವಂತಹ ಆಪತ್ತಾದರೂ ಏನು ದೊಡ್ಡಪ್ಪ ಆಪತ್ತಾದರೂ ಏನು ಕುಮಾರ ದ್ರೋಣ ಚಕ್ರ ವ್ಯೂಹವನ್ನು ನೋಡಿ ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು ಕುಮಾರ ಹತವಾಗುತ್ತಿರುವುದು ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪುತ್ರನಾದ ನಾನು ಆ ವ್ಯೂಹವನ್ನು ಭೇದಿಸುವನು ನಾನು ಇದಕ್ಕೆ ಅನುಮತಿ ಕೇಳುವುದಕ್ಕಾಗಿ ಇಲ್ಲಿಗೆ ಬಂದಿರುವುದು ದೊಡ್ಡಪ್ಪ ನಾವು ಇಲ್ಲಿಗೆ ಬಂದಿರುವುದು ಬಾಬು ಬಾಬು ಅಭಿಮನ್ಯು ನೀನಲ್ಲವೇ ನಮ್ಮ ವಂಶದ ಗೌರವ ಸ್ವರೂಪ ಅವರು ನೀನೆ ದೊಡ್ಡಪ್ಪ ನಾನು ಚಿಕ್ಕವನೆಂದು ಈ ರೀತಿ ಮಾತನಾಡುತ್ತಿರುವಿರಾ ನಿನ್ನ ಕಣ್ಣ ಮುಂದಿರುವ ಈ ದೇಹವು ಚಿಕ್ಕದಿರಬಹುದು ಆದರೆ ಅದರಲ್ಲಿರುವ ಜೀವಜ್ಯೋತಿಯು ಚಿಕ್ಕದಲ್ಲ ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ತಿಳಿದಿರುವನು ಆ ಉಪಯೋಗಕ್ಕೆ ತಕ್ಕ ಅವಕಾಶವು ದೊರಕಿರುವುದು ಅದನ್ನು ವ್ಯರ್ಥ ಮಾಡಬೇಡಿ ದೊಡ್ಡಪ್ಪ ವ್ಯರ್ಥ ಮಾಡಬೇಡಿ ಅಗ್ರಜ ಅಭಿಮನ್ಯುವಿಗೆ ಸಹಾಯಕನಾಗಿ ನಾನೇ ನಿಲ್ಲುವೆನು ದಯಮಾಡಿ ಅನುಜ್ಞೆಯನ್ನು ಕೊಡಿ ಧರ್ಮಜ ಅನುಜ್ಞೆಯನ್ನು ಕೊಡಿ ಭೀಮಸೇನ ನಿನ್ನ ಇಷ್ಟದಂತೆ ಆಗಲಿ ಅಭಿಮನ್ಯು ಅಭಿಮನ್ಯು ಹೋಗಿ ಬಾ ಆ ದ್ರೋಣನ ಚಕ್ರವು ನಿನಗೆ ಪುಷ್ಪಮಾಲೆ ಆಗಲಿ ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ನಿಮ್ಮೆಲ್ಲರ ಆಶೀರ್ವಾದ ಬಲ ನನ್ನನ್ನು ವಜ್ರದಂತೆ ರಕ್ಷಿಸಲಿ ಪ್ರಾರ್ಥನ ಮಗ ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು ಈ ಜಗತ್ತಿಗೆ ತೋರಿಸುವೆನು ದೊಡ್ಡಪ್ಪ ಭೀಮಸೇನ ಅಭಿಮನ್ಯು ಸೈನ್ಯವನ್ನು ತೆಗೆದುಕೊಂಡು ಚಕ್ರವ್ಯೂಹದ ಬಳಿ ನಡೆ ಅಂತರ್ಪುರಕ್ಕೆ ಹೋಗಿ ನಾನು ಉತ್ತರೆಯನ್ನು ಕಂಡು ಆಕೆಗೆ ಸಮಾಧಾನವನ್ನು ಹೇಳಿ ಬರುವೆನು ನಡೆ ನಡೆ ದೊಡ್ಡಪ್ಪ ನಡೆ ಉತ್ತರೆ ನಿನಗೆ ಮಂಗಳವಾಗಲಿ ಮೇಲೆ ಕೇಳುತ್ತಾರೆ ದೇವ ನಾನು ನನ್ನ ಹೃದಯಾದ ದೇವರ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತಿರುವೆನು ಈ ದಿನ ಅದು ಲಭಿಸಿತು ಪ್ರಿಯ ಉತ್ತರೆ ಉತ್ತರೆ ಸುಮಧುರೆ ನಲಿಯುತ ಬಾರೆ ಸುಮಧುರೆ ನಲಿಯುತ ಬಾರೆ ವಯಾರದಿಂದಾಡಿ ಸುಮಗಳು ಚೆಲ್ಲಾಡಿ ವಯಾರದಿಂದಾಡಿ ಸುಮಗಳು ಚೆಲ್ಲಾಡಿ ಅರಳಿದ ಕೋಮಲೆ ಉತ್ತರೆ ಬಾರೆಲೆ ಅರಳಿದ ಕೋಮಲೆ ಉತ್ತರೆ ಬಾರೆಲೆ ನಾಟ್ಯ ಕಲಾ ಚತುರೇ ನಾಟ್ಯ ಕಲಾ ಚತುರೇ ನಲಿಯುತ ನೀ ಬಾರೆ ನಾಟ್ಯ ಕಲಾ ಚತುರೇ ನಲಿಯುತ ನೀ
ಪ್ರಿಯತಮನ ಹೃದಯವ ನೀ ಸೇರೆ ಉತ್ತರೆ ಮಧುರೆ ಕಲಿಯುತ್ತ ಬಾರೆ. ಅರಳಿದ ಕುಸುಮವು ನಿನ್ನಯ ಈ ಮೊಗವು ಹಾರುವ ಮರಿದುಂಬಿ ನಿನ್ನಯ ಭಾವನೆ. ಅರಳಿದ ಕುಸುಮವು ನಿನ್ನಯ ಈ ಮೊಗವು ಹಾರುವ ಮರಿದುಂಬಿ ನಿನ್ನಯ ಭಾವನೆ. ನಾಟ್ಯ ಕಲಾ ಚತುರೇ ನಾಟ್ಯ ಕಲಾ ಚತುರೆ ನಲಿಯುತ್ತ ನೀ ಬಾರೆ. ಈ ನಿನ್ನ ಪ್ರಿಯತಮನ ಹೃದಯವ ನೀ ಸೇರೆ. ಈ ನಿನ್ನ ಪ್ರಿಯತಮನ ಹೃದಯವ ನೀ ಸೇರೆ ಉತ್ತರೆ ಸುಮಧುರೆ ನಲಿಯುತ್ತ ಬಾರೆ ಬಾರೆ ಬಾರೆ. ದೇವ, ಸುಂದರಿ, ನಿನ್ನ ದೇವರ ಸಂದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವೆ. ಏನನ್ನಾಗಿ ಅದೇ ನಿಮ್ಮದಿರುವುದು? ನಿನ್ನ ಮೃದುವಾದ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಸ್ವಾಮಿ? ಸುಂದರಿ, ನಾನದನ್ನು ಬಲ್ಲೆನು, ಆದರೆ ನಿನ್ನ ಪ್ರೇಮವನ್ನು ಪ್ರತಿ ದಿನವೂ ಪ್ರತಿ ಕ್ಷಣವೂ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದ ನಾನು ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬ ಆಸೆ ಬಾವುತ್ತರೆ ಕ್ಷಣಕಾಲ ಕುಳಿತುಕೊಳ್ಳೋಣ. ಬನ್ನಿ ಸ್ವಾಮಿ. ಮನಸೋತೆನೋ ನನ್ನ ನಿನಗೆ ಬಿಡುಮೋನ ಬಾಬನಿಗೆ ಬಿಡುಮೋನ ಬಾಬನಿಗೆ. ಪ್ರಾಣೇಶ್ವರಿ ಬಾಬನಿಗೆ ಓ ನಲ್ಲನೆ ನಿಜವಾಗಿಯೂ ಸಂತೋಷವಾಯಿತು. ಸಂತೋಷವೇ. ಆ ಮೋಡವಾನಲ್ಲೇ ನಾಡುತ್ತಾ ನಿನಗಾಗಿ ನಾವೆಂದೇ ನೋಡೆನ್ನುತ್ತಾ ನನ್ನ ನಿನ್ನ ಸಂದೇಶವ ನನಗೆ ಹೇಳಿದೆ. ಪ್ರಿಯಾ ರಾಜ ಮುದ್ದು ರಾಜ
ಉತ್ತರೆಯೇ ಎನ್ನಯ ಪ್ರಾಣ ಪ್ರಿಯೆ ಬಾರೆ ಸೌಭಾಗ್ಯ ದೇವಿಯೇ ಬಾರೆ ಉತ್ತರೆಯೇ ಎನ್ನಯ ಪ್ರಾಣ ಪ್ರಿಯೆ ಬಾರೆ ಸೌಭಾಗ್ಯ ದೇವಿಯೇ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನಾದೆ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನಾದೆ ಮಮ ಪ್ರೇಮ ಚೈತನ್ಯ ಬಾರೆ ಉತ್ತರೆಯೇ ಎನ್ನಯ ಪ್ರಾಣ ಪ್ರಿಯೆ ಬಾರೆ ಸೌಭಾಗ್ಯ ದೇವಿಯೇ ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆ ನೀ ಬಿನ್ನಾಡಗಾತಿ ಸುರಕಿನ್ನರ ಲೋಕ ಕಣ್ಣಿಗೆ ನಾಚುವ ಬಿಂಕದ ಚೆಲುವೆ ನೀ ಬಿನ್ನಾಡಗಾತಿ ಕಾವ್ಯ ಕವನಗಳ ನಾಟ್ಯ ಗಮಕಗಳ ಕಾವ್ಯ ಕವನಗಳ ನಾಟ್ಯ ಗಮಕಗಳ ಒಡತಿ ನೀನಲ್ಲವೇ ಅಂದಗಾತಿ ಓ ಚಂದಗಾತಿ ಒಡತಿ ನೀನಲ್ಲವೇ ಅಂದಗಾತಿ ಓ ಚಂದಗಾತಿ ಬಾರೆ ಉತ್ತರೆಯೇ ಎನ್ನಯ ಪ್ರಾಣ ಪ್ರಿಯೆ ಬಾರೆ ಸೌಭಾಗ್ಯ ದೇವಿಯೇ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನಾದೆ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನಾದೆ ಮಮ ಪ್ರೇಮ ಚೈತನ್ಯ ನೀ ಬಾರೆ ಉತ್ತರೆಯೇ ಎನ್ನಯ ಪ್ರಾಣ ಪ್ರಿಯೆ ಬಾರೆ ಸೌಭಾಗ್ಯ ದೇವಿಯೇ ಪ್ರೇಮದ ಸೌರಭವ ನೀಡುತ್ತ ಬಂದವಳೆ ಎನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತವಳೆ ಪ್ರೇಮದ ಸೌರಭವ ನೀಡುತ್ತ ಬಂದವಳೆ ಎನ್ನಯ ಮನದಲ್ಲಿ ಸ್ಥಿರವಾಗಿ ನಿಂತಳೆ ತಾಳೆನು ತಾಪವ ತೈಸೆನು ತಾಪವ ತಾಳೆನು ತಾಪವ ಸಹಿಸೆನು ತಾಪವ ಪರಿಹರಿಸು ಬಾರೆ ಪ್ರೇಮ ಸುದೆಯೊಳು ನೀ ಪ್ರೇಮ ಸುದೆಯೊಳು ಪರಿಹರಿಸು ಬಾರೆ ಪ್ರೇಮ ಸುದೆಯೊಳು ನೀ ಪ್ರೇಮ ಸುದೆಯೊಳು ಬಾರೆ ಉತ್ತರೆಯೇ ಎನ್ನಯ ಪ್ರಾಣ ಪ್ರಿಯೆ ಬಾರೆ ಸೌಭಾಗ್ಯ ದೇವಿಯೇ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನಾದೆ ಶೃಂಗಾರ ಕಲ್ಪನೆಯ ಚಿತ್ತಾರ ನೀನಾದೆ ಮಮ ಪ್ರೇಮ ಚೈತನ್ಯ ನೀ ಬಾರೆ ಉತ್ತರೆಯೇ ಎನ್ನಯ ಪ್ರಾಣ ಪ್ರಿಯೆ ಬಾರೆ ಸೌಭಾಗ್ಯ ದೇವಿಯೇ ಸುಂದರಿ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕೆಂದಿದ್ದೇನೆ ಏನು ಮಾಡಲಿ ಪ್ರಾಣೇಶ್ವರ ಈ 4 ದಿವಸಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದೆ ಈ ದಿನವಾದ ನನ್ನೊಂದಿಗೆ ಕಾಲವನ್ನು ಕಳೆಯಬಾರದೆ ಉತ್ತರೆ ದ್ರೋಣಾಚಾರ್ಯರ ಚಕ್ರವನ್ನು ಭೇದಿಸಲು ದೊಡ್ಡಪ್ಪ ಯುಧಿಷ್ಠಿರ ಅನುಮತಿಯನ್ನು ಪಡೆದುಕೊಂಡು ನಾನು ಹೊರಡಿರುವೆನು ನನ್ನನ್ನು ತಡೆಯಬೇಡ ನಗುಮುಖದಿಂದ ಕಳಿಸಿಕೊಡು ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ ಈಗ ನಾವು ನಿಮಗೆ ಸಹಾಯಕರಾಗುವೆನು ಉತ್ತರೆ ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಸ್ಥಾನವಲ್ಲ ಅದಕ್ಕಾಗಿ ಬಿಲ್ಲು ಬಿಲ್ಲು
ಈ ಹೊಸ ಬಿಲ್ಲನ್ನು ತಂದಿರುವೆನು. ಇದನ್ನೊಂದು ಸಾರಿ ಎದೆ ಏರಿಸಿ ನೋಡು. ಎದೆ ಇರಿಸಬೇಕೆ ಸ್ವಾಮಿ? ಹೌದು ಹೃದಯೇಶ್ವರಿ. ಏರಿಸಿದೆ. ಅನಂತ ರಾಜಲಕ್ಷ್ಮಿ. ಏರಿಸಿದೆ ಪ್ರಿಯ. ನೀವೇ ಹೇಳಿದಿರಿ ಅಲ್ಲವೇ? ಅನಂತ ರಾಜಲಕ್ಷ್ಮಿ, ಹೇಳಿ ಪ್ರಿಯ. ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಕೊಡಬೇಕೆ? ಇದಾಗಲೇ ಕೊಟ್ಟಿರುವಿನಲ್ಲ ಸ್ವಾಮಿ. ಮತ್ತೊಮ್ಮೆ ಕೊಡುತ್ತೀಯಾ? ಆಗುವುದಿಲ್ಲ, ಆಗಲೇ ಕೊಟ್ಟಿರುವಿನಲ್ಲ. ಮತ್ತೊಮ್ಮೆ ಕೊಡು. ಪ್ರೇಮ ರಾಧನೆ ನಿನಗೆ ಅರ್ಪಣೆ. ಪ್ರೇಮ ರಾಧನೆ ನಿನಗೆ ಅರ್ಪಣೆ. ಸುಮಧುರ ಸ್ವರ ಸಂಗೀತವೇ ಅರ್ಪಣೆ. ಪ್ರೇಮ ರಾಧನೆ ನಿನಗೆ ಅರ್ಪಣೆ. ಬಳಕುವೇಕೆ ಬಿಂಕದ ರಾಣಿ. ಬಳಕುವೇಕೆ ಬಿಂಕದ ರಾಣಿ. ವಯ್ಯಾರವೇಕೆ ಎನ್ನಯ ಹರಗಿಣಿ. ಬಳಕುವೇಕೆ ಬಿಂಕದ ರಾಣಿ. ವಯ್ಯಾರವೇಕೆ ಎನ್ನಯ ಹರಗಿಣಿ. ದುಂಡು ಮಲ್ಲಿಗೆ ಕೆಂಡ ಸಂಪಿಗೆ ಮೊಗ್ಗು ಜಾಜಿಯೇ ನಾಚುವೆ ಏಕೆ. ದುಂಡು ಮಲ್ಲಿಗೆ ಕೆಂಡ ಸಂಪಿಗೆ ಮೊಗ್ಗು ಜಾಜಿಯೇ ನಾಚುವೆ ಏಕೆ. ತಾಳೆಲಾರೆನು ವಿರಹ ವೇದನೆ ಪರಿಹರಿಸು ನೀ ಮನದ ತಾಪವ. ತಾಳೆಲಾರೆನು ವಿರಹ ವೇದನೆ ಪರಿಹರಿಸು ನೀ ಮನದ ತಾಪವ. ಪ್ರೇಮ ರಾಧನೆ ನಿನಗೆ ಅರ್ಪಣೆ. ಸುಮಧುರ ಸ್ವರ ಸಂಗೀತವೇ ಅರ್ಪಣೆ. ಪ್ರೇಮ ರಾಧನೆ ನಿನಗೆ ಅರ್ಪಣೆ. ಸುಂದರಿ, ಪ್ರಾಣೇಶ್ವರ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ದೇವ, ಇದೇನು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ? ಇಲ್ಲ ಉತ್ತರೆ. ಆರ್ಯವರ್ತದಲ್ಲಿ ನೀನೊಂದು ನಾರಿರತ್ನಳು. ನೀವು ಕ್ಷತ್ರಿಯರತ್ನರು. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತಲ್ಲವೇ ದೇವ? ಅಂದರೆ ನಿನಗಾವ ಗೌರವವೂ ಇಲ್ಲವೋ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ಧರ್ಪಿತಳಾದ ಹುಡುಗಿ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರಿನ ಸಾಹಸವನ್ನ ನೀನು ಕೇಳಿ ಆನಂದ ಭಾಷ್ಪವನ್ನು ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ. ಅದೇ ಅವಳ ಜೀವನ ಸರ್ವಸ್ವವಲ್ಲವೇ ಪ್ರಿಯ? ಉತ್ತರೆ, ದೇವ, ನನಗಾಗಿ ದುಃಖಿಸುವುದಿಲ್ಲ ತಾನೆ? ದುಃಖಿಸ್ತಿಲ್ಲ ಪ್ರಿಯ. ಈ ದಿನ ಇದ್ದ ರಂಗದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗಾಗಿ ದುಃಖಿಸುವುದಿಲ್ಲ ತಾನೆ? ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿ ಮೇಲೆ ಬಿದ್ದರು ನನ್ನ ಕೈಯ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆ. ಉತ್ತರೆಯು ವೀರಸತಿ, ಪತಿಯ ಆಜ್ಞೆಯವರಿಗೆ ದೇವರಾಜ್ಞೆ ಅಂತಲ್ಲವೇ ದೇವ? ನನಗಿನ್ನು ಅಪಜಯವಿಲ್ಲ, ಅನುಜ್ಞೆಯನ್ನು ಕೊಡುತ್ತಾರೆ. ಕುಮಾರ, ನಿನ್ನಂತ ವೀರಯೋಧನಿಗೆ ತ್ರಿಕಾಲದಲ್ಲಿ ಅಪಜಯ ಇಲ್ಲ ಕುಮಾರ. ಪಾಂಡವ ಸಭೆಯಲ್ಲಿ ದ್ರೋಣ ಚಕ್ರ ಭೇದಿಸುವಾಗಿ ಪ್ರತಿಜ್ಞೆ ಮಾಡಿದಂತೆ ನಿಜವೇ ಕಂದ? ಹೌದು ತಾಯೇ. ಸುಭದ್ರೆ ವೀರ ಮಾತೆ ಎಂಬುದನ್ನು ಈ ಜಗತ್ತಿಗೆ ತೋರಿಸುವೆನು. ನನಗೆ ಯುದ್ಧರಂಗಕ್ಕೆ ಅನುಮತಿಯನ್ನು ಕೊಡುತ್ತಾಯೇ? ಕುಮಾರ, ತಾಯಿ ಪ್ರೇಮ, ತಂದೆ ಶೌರ್ಯವು, ಪಾಂಡವನ ನಾಶವು, ಈ ಉತ್ತರ ಸೌಭಾಗ್ಯವು ನಿನ್ನ ಎಡಬಿಡದೆ ಕಾಪಾಡಲಿ. ಜಯಶೀಲನಾಗಿ ಹಿಂದಿರುಗು ಕುಮಾರ. ತಾಯಿ, ನಾನು ಅನುಗ್ರಹಿತನಾದೆನು. ನನಗೆ ಯುದ್ಧರಂಗಕ್ಕೆ ಹೋಗಲು ಅನುಗ್ರಹಿಸುತ್ತಾಯೇ? ನಿನ್ನ ಆಶೀರ್ವಾದ ಬಲದಿಂದ ದ್ರೋಣಾಚಾರ್ಯರ ಚಕ್ರವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸಿ ಬರುವೆನು. ಜಯಶಾಲಿಯಾಗು ಪ್ರಿಯ ಕುವರನೇ ಕುಮಾರ. ತಾಯೇ, ಪ್ರಿಯ ಕುವರನೇ, ಮಾತೆಯ ಮಮತೆಯ ಪ್ರಿಯ ಕುವರನೇ.
ನನಗಿನ್ನು ಅನುಜ್ಞೆಯನ್ನು ಕೊಡುತ್ತಾಯೆ. ನನಗಿನ್ನು ಅಪಜಯವಿಲ್ಲ. ಒಂದು ವೇಳೆ ನಾನು ಈ ಯುದ್ಧದಲ್ಲಿ ನಾನೊಂದು ವೇಳೆ ಅಬದ್ಧವನ್ನು ನುಡಿಬೇಡ ಕುಮಾರ. ರಣಭೂಮಿಯು ತಾಯಿ ಮಡಿಲಂತೆ, ಶಸ್ತ್ರಾಸ್ತ್ರಗಳು ಒಡಹುಟ್ಟಿದ ಬಂಧುಗಳಂತೆ, ಕೀರ್ತಿಯು ನೆಂಟರಂತೆ. ಅಂಜಿ ನಿರಾಶನಾಗಬೇಡ, ಜಯಶಾಲಿಯಾಗಿ ಹಿಂದಿರುಗು ಕುಮಾರ. ಆಗಲಿ ತಾಯಿ, ಅನುಗ್ರಹಿತನಾದನು. ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆನು. ಸರಿ ಕುಮಾರ, ಹಾಗೇ ಆಗಲಿ. ರವಿ ತಂದ ಉಲ್ಲಾಸ ನಮದಾಗಿದೆ, ಅದ ಕಂಡು ಮರಿದುಂಬಿ, ಅದ ಕಂಡು ಮರಿದುಂಬಿ, ಆಡಿ ಪಾಡಿ ನೋಡಿ ನಲಿದು ಚೆಲುವಾದ ಅರವಿಂದ ನಗೆ ಬೀರಿದೆ. ಮಧುಮಾಸ ಮಾಂಗಲ್ಯ ರಸ ತೋರಣ, ಶೃಂಗಾರ ರಸನಾಟ್ಯ ನವಚೇತನ. ಮಧುಮಾಸ ಮಾಂಗಲ್ಯ ರಸ ತೋರಣ, ಶೃಂಗಾರ ರಸನಾಟ್ಯ ನವ ಜೀವನ. ಅನುರಾಗ ಅನುಬಂಧ ನವ ಜೀವನ. ಅದ ಕಂಡು ಮರಿ ಜಿಂಕೆ ಹಾಡಿ ಪಾಡಿ ನೋಡಿ ನಲಿದು ಚೆಲುವಾದ ಅರವಿಂದ ನಗೆ ಬೀರಿದೆ. ಚೆಲುವಾದ ಅರವಿಂದ ನಗೆ ಬೀರಿದೆ. ಪ್ರೇಮವಿದು ಸಂತೋಷ, ರಾಗಮಯ ಉಲ್ಲಾಸ, ಮಾನಸಕ್ಕೆ ಉತ್ಸಾಹ. ಪ್ರೇಮವಿದು ಸಂತೋಷ, ರಾಗಮಯ ಉಲ್ಲಾಸ, ಮಾನಸಕ್ಕೆ ಉತ್ಸಾಹ. ಸಾರಿ ಯಮುನಾ ತೀರ ಬಳಿಗೆ ಹೋಗಿ ನಾವು, ಸಾರಿ ಯಮುನಾ ತೀರ ಬಳಿಗೆ ಹೋಗಿ ನಾವು. ಸರಸದಿ ನಲಿಯುತ್ತ ಅರುಷದಿ ಕುಣಿಯುತ್ತ ಚಂದ್ರೋದಯಾನಂದ ಪ್ರಕಾಶ ಈ ರೂಪ. ಮನ ಕರುಷ ಮನ ಕರುಷ ಮನ ಕರುಷ, ಚೆಲುವಾದ ಅರವಿಂದ ನಗೆ ಬೀರಿದೆ. ರವಿ ತಂದ ಉಲ್ಲಾಸ ನಮದಾಗಿದೆ, ಅದ ಕಂಡು ಮರಿದುಂಬಿ ಆಡಿ ಪಾಡಿ ನೋಡಿ ನಲಿದು ಚೆಲುವ